ನೋಡಿ ಪ್ರಧಾನಮಂತ್ರಿಗಳು ಯಾವ ಯಾರನ್ನೂ ಅವಮಾನ ಮಾಡಲ್ಲ ಓಂ ಸರ್ಕಾರನರೇ ಅಲ್ಲ ರಾಜ್ಯದ ಅಧ್ಯಕ್ಷ ಇದು ಸರ್ಕಾರ ಪಕ್ಷದ ಕಾರ್ಯಕ್ರಮ ಅಲ್ಲ ನಮ್ಮ ದೇಶ ಹೆಮ್ಮೆ ಪಡುವಂತ ಕೆಲಸ ವಿಜ್ಞಾನಿಗಳು ಮಾಡಿದ್ರು ಆ ವಿಜ್ಞಾನಿಗಳ ಸಲುವಾಗಿ ಪ್ರಧಾನಮಂತ್ರಿಗಳು ಬಂದಾರ ಸವರ್ದು ಯಾರನ್ನೂ ನಮ್ಮ ಬಿಜೆಪಿ ಎಂಎಲ್ಎಗಳನ್ನು ಆಹ್ವಾನ ಮಾಡಲಿಕ್ಕೆ ರಾಜ್ಯ ಅಧ್ಯಕ್ಷ ಆಹ್ವಾನ ಮಾಡಲಿಕ್ಕೆ ಅವರು ಬಂದಿಲ್ಲ ಅವರು ಬಂದಿದ್ದು ನಮ್ಮ ದೇಶದ ವಿಜ್ಞಾನಿಗಳು ಮಾಡಿದಂತ ಜಗತ್ತಿನ ಒಂದು ದೊಡ್ಡ ಸಾಧನೆ ಇದು ಯಾರು ಮಾಡಲ್ಲ ದಕ್ಷಿಣ ಧ್ರುವದ ಏನು ನಮ್ಮ ಚಂದ್ರದಲ್ಲಿ ಹೋದಂತದ್ದು ನಮ್ಮ ದೇಶ ಮೊದಲು ಅದಕ್ಕೆ ಅವರನ್ನ ಅಭಿನಂದಿಸಬೇಕು ಅವರಿಗೆ ಗೌರವಿಸಬೇಕು ನೇರವಾಗಿ ಬಂದಾರ ಪ್ರಧಾನಮಂತ್ರಿಗಳು ಅಸಮಾಧಾನಗಳ ಮುನ್ಸೂಚನೆ ಯಾವ ಪಕ್ಷ ಕೊಡೋದರ ಮುನ್ಸೂಚನೆ ಇಲ್ಲ ಅಸಮಾಧಾನ ಹೊರ ಹಾಕೋದು ಓಪನ್ ಆಗಿ पक्षांतर नोड़ी इन क्लियर ना सेरते हैं ना ऊहापोह मे तपत ननगेनूस टी सोमशेखर वे बीजेपी भाला गौरव बीजेपी को सहकार मंत्री वाले केस मैसूर जिला उस्तवरी नावेनो बे हिंलाल ना इष्टे बीजेपी नम नायक वनती ಈ ಲೋಕಸಭಾ ಚುನಾವಣೆ ನಮ್ಮ ವೈಯಕ್ತಿಕ ಸ್ವಾರ್ಥದ ಚುನಾವಣೆ ಅಲ್ಲ ನಾವೆಲ್ಲರೂ ಕೂಡಿ ದೇಶ ಉಳಿಬೇಕು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು ಮುಂದಿನ 5 ವರ್ಷದಲ್ಲಿ ಜಗತ್ತಿನ ನಂಬರ್ 1 ಆಗಬೇಕು ಭಾರತ ಸುರಕ್ಷತೆಯಿಂದ ಇವತ್ತು ಭಯೋತ್ಪಾದನೆ ಇಲ್ಲ ನಮ್ಮ ದೇಶದಲ್ಲಿ ಯಾವುದೇ ಆರ್ಥಿಕ ಸಂಕಟಗಳಿಲ್ಲ ಬೆಲೆ ಏರಿಕೆ ಇಲ್ಲ ನಿರುದ್ಯೋಗ ಸೃಷ್ಟಿ ಇವತ್ತು ಕಡಿಮೆ ಆಗಿದೆ ಏನು ನಿರುದ್ಯೋಗ ತೆಳ್ತಾ ಇದ್ರು ಸಾಕಷ್ಟು ವಿದೇಶದಿಂದ ಬಂಡವಾಳ ಹರಿದು ಬರ್ತಾ ಇದೆ ಇಂತದರಲ್ಲಿ ಪಕ್ಷ ಬಿಡುವುದಂತದ್ದು ಮಾಜಿ ಸಚಿವರು ಸರ್ ರೋಡ್ ನಲ್ಲಿ ನಿಂತಿದ್ರು ಬೀದಿಯಲ್ಲಿ ನಿಂತಿದ್ರು ಇದು ಸರ್ವಾಧಿಕಾರ ಧೋರಣೆ ಅಂತ ಹೇಳಿ ಕಾಂಗ್ರೆಸ್ ಅವರು ನೋಡಿ ಅವರು ಬಂದಿದ್ದು ಯಾವುದೇ ಒಂದು ಪಕ್ಷದ ಪ್ರಚಾರಕ್ಕಾಗಿ ಬಂದಿಲ್ಲ ಯಾವುದೇ ರೀತಿ ಕರ್ನಾಟಕ ಸರ್ಕಾರದ ಆಹ್ವಾನ ಮೇಲೆ ಬಂದಿಲ್ಲ ಅವರು ಸ್ವಯಂ ಪ್ರೇರಣೆಯಿಂದ ಪ್ರಧಾನಮಂತ್ರಿಗಳು ನಮ್ಮ ದೇಶದ ಹೆಮ್ಮೆಯ ವಿಜ್ಞಾನಿಗಳನ್ನು ಅಭಿನಂದಿಸಲಿಕ್ಕೆ ಬಂದಾರೆ ಹೊರತು ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಅನೇಕ ಮಾಜಿ ಮಂತ್ರಿಗಳು ಹಿರಿಯರು ಹೋಗಿ ಅಲ್ಲಿ ನಿಂತಾರೆ ಅವರು ಕಾರ್ಯಕರ್ತರಾಗಿ ನಿಂತಾರೆ ಅವರು ಲೀಡರ್ ಆಗಿ ಹೋಗಿಲ್ಲ ಈಗ ನಾನು ಬಂದಾಗ ನಾನು ಕರೀಲಿಲ್ಲ ಅಂದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿ ಬಂದಾರ ತಳ ಹೋಗಿ ನಿಂದಿರಬಹುದು ಅದನ್ನ ನಾವು ಅವಮಾನತೆ ಯಾಕೆ ತಕ್ಕೋಬೇಕು ಯಾವಾಗ ಅವಮಾನ ಆಗ್ತದೆ ಗವರ್ನಮೆಂಟ್ ಕಾರ್ಯಕ್ರಮ ಇದ್ದ ಸೆಂಟ್ರಲ್ ಒಂದು ಯಾವುದೋ ಕಾರ್ಯಕ್ರಮ ಇತ್ತು ಯಾವುದೋ ಒಂದು ರಕ್ಷಣಾ ಇಲಾಖೆದಿತ್ತು ಅಥವಾ ಭಾರತ ಸರ್ಕಾರದ ಯಾವುದೇ ಇಲಾಖೆಯ ಒಂದು ಕಾರ್ಯಕ್ರಮ ಇದ್ದರೆ ಅವಾಗ ಪ್ರೋಟೋಕಾಲ್ ಮೇಂಟೇನ್ ಮಾಡಿರಲಿಲ್ಲ ಅಂದ್ರೆ ಅವಾಗ ಪ್ರಧಾನಮಂತ್ರಿಗಳು ಇವರಿಗೆ ಯಾರಿಗೂ ಕರೆದಿರಲಿಲ್ಲ ಅಂದ್ರೆ ಅದು ಅಪಮಾನ ಇದು ಅಪಮಾನ ಅಲ್ಲ ಇದು ನಮ್ಮ ಕೇವಲ ವಿಜ್ಞಾನಿಗಳ ಗೌರವ ಕೊಡಬೇಕು ಅಂತ ನಾವು ಮಾಡಿದಂತ ಒಂದು ನಮ್ಮ ದೇಶದ ಪ್ರಧಾನಮಂತ್ರಿಗಳ ಒಂದು ಕೆಲಸ ಅದಕ್ಕೆ ಅವರು ಯಾರನ್ನೂ ಭೇಟಿಯಾಗಿಲ್ಲ ಪ್ರಧಾನ ಮುಖ್ಯಮಂತ್ರಿಗಳನ್ನು ಕರೆದಿಲ್ಲ ಗಣತಂತ್ರ ರಾಜ್ಯಪಾಲರನ್ನ ಕರೆದಿಲ್ಲ ಅಂದ್ರೆ ಇದು ಪೂರ್ತಿಯಾಗಿ ನಮ್ಮ ದೇಶದ ವಿಜ್ಞಾನಿಗಳಿಗೆ ಏನು ಅಟಲ್ ಬಿಹಾರಿ ವಾಜಪೇಯಿ ಹೇಳಿದ್ರು ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ ಅಂತ ಏನು ಹೇಳಿದ್ರು ವಿಜ್ಞಾನಿಗಳಿಗೆ ನಮ್ಮ ಪ್ರಧಾನಮಂತ್ರಿಗೆ ಕೊಟ್ಟಂತ ಗೌರವ ಅದು ಇಳಿದ ಯಾವುದೇ ರಾಜಕೀಯ ಪ್ರೋಟೋಕಾಲ್ ಅನ್ನು ಮೇಂಟೇನ್ ಮಾಡಬಾರದು ಅಂತ ಹೇಳಿ ಕೊಟ್ಟಿದ್ದಾರೆ ವಿರೋಧ ಪಕ್ಷದ ವಿರೋಧ ಪಕ್ಷ ನಾಯಕ ಆಯ್ಕೆ ಆಗಲಿಲ್ಲ ಆಮೇಲೆ ರಾಜ್ಯಾಧ್ಯಕ್ಷ ಚೇಂಜ್ ಆಗ್ತಾರೆ ಅಂದ್ರೆ ಅದು ಆಗಲಿಲ್ಲ ಅದೇ ಕಾರಣಕ್ಕೆ ಈ ರೀತಿ ಹತಾಶೆಗೊಂಡು ಬಿಜೆಪಿ ಕೆಲ ನಾಯಕರು ಹೋಗ್ತಾ ಇದ್ದಾರೆ ಅದಕ್ಕೆ ಏನಾದರೂ ಪಕ್ಷ ತೊರಿತಾ ಇದೆ ಇಲ್ಲ ಯಾರು 66 ಮಂದಿ ನಾವೇನು ಹತಾಶೆ ಆಗಿಲ್ಲ ನಾವು ಮನ್ನಿ ಸದನದಾಗ ಬಹಳ ಯಶಸ್ವಿಯಾಗಿ 66 ಜನ ವಿರೋಧ ಪಕ್ಷದ ನಾಯಕರಿದ್ದೇ ಇದ್ರು ಸಹ ನಾವು ಎಲ್ಲರೂ ಒಟ್ಟಾರೆಯಾಗಿ ಹೋರಾಟ ಮಾಡಿದ್ವಿ ನಾವು ಎಲ್ಲೂ ಭಿನ್ನಮತ ಒಂದು ರೀತಿ ಅಸಮಾಧಾನ ಎಲ್ಲೂ ತೋರಿಸೊಂಡಿಲ್ಲ ಈ ರೀತಿ ಇರುವುದರಿಂದ ನಮಗೆ ವಿಶ್ವಾಸ ಇದೆ ಪ್ರಧಾನಮಂತ್ರಿಗಳಿಗೆ ನಾವು ಬಹಳ ಸ್ಪಷ್ಟವಾಗಿ ಮನ್ನೆನೋ ಮೊದಲೂ ಹೇಳೇನಿ ಅವರಿಗೆ ಕರ್ನಾಟಕದಲ್ಲಿ ಜೋಡಣೆ ಫಲಿತಾಂಶದಿಂದ ಸ್ವಲ್ಪ ಅಸಮಾಧಾನ ಇದ್ದಿದ್ದು ನಿಜ ಅವರು ಯಾಕೋ ಬೇಸರ ಆಗಿದ್ದು ನಿಜ ಅಲ್ಲಿ ನಾವು ಮಾಡಿದ್ದು ತಪ್ಪಿದೆ ನಮ್ಮ ನಾವು ಆತ್ಮಾವಲೋಕನ ಮಾಡ್ಕೋಬೇಕು ಮುಂದಿನ ಲೋಕಸಭೆಯಲ್ಲಿ ಅವರು ವಿರೋಧ ಪಕ್ಷ ನಾಯಕ ಮಾಡ್ಲಿ ಬಿಡ್ಲಿ ರಾಜ್ಯ ಅಧ್ಯಕ್ಷ ಮಾಡ್ಲಿ ಬಿಡ್ಲಿ ನಾವು ಲೋಕಸಭೆಯಲ್ಲಿ 25 ಸೀಟ್ ಗೆದ್ದು ಪ್ರಧಾನಮಂತ್ರಿಗಳೇ ಮತ್ತೆ ಬೆಂಗಳೂರಿಗೆ ನಮ್ಮ ಬಿಜೆಪಿ ಕಾರ್ಯಕರ್ತನ ಅಭಿನಂದಿಸಲಿಕ್ಕೆ ಬರುವಂತ